ಕನ್ನಡಿಗರ ಅಸ್ಮಿತೆ ಆಗಿರುವಂತ ನಂದಿನಿ ಬ್ರ್ಯಾಂಡಿಗೆ ಸೆಡ್ಡು ಹೊಡೆಯುವ ನಿಟ್ಟಿನಲ್ಲಿ ಅಮೂಲ್ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಂದಿನಿ ಉಳಿಸಲು ಕೆಎಂಎಫ್ ಪರ ಅಭಿಯಾನ ಬಹಳ ತೀವ್ರತೆಯನ್ನು ಪಡೀತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಮೂಲ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ನಂದಿನಿ ಉಳಿಸಿ, ಅಮೂಲ್ ತೊಲಗಿಸಿ ಅಭಿಯಾನ ಇಲ್ಲಿ ಜೋರಾಗಿದೆ. ನಂದಿನಿ ಉಳಿಸಿ ಎಂಬ ಘೋಷಣೆ ಪೋಸ್ಟರ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾವೆ. ನಂದಿನಿ ನಮ್ಮ ಅಸ್ಮಿತೆ ಅನ್ನುವ ಸ್ಥಳದಲ್ಲಿ ಈಗಾಗಲೇ ಸದ್ಯದ ವಾತಾವರಣ ಸನ್ನಿವೇಶ ನಿರ್ಮಾಣವಾಗಿದೆ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಹಲವರಿಂದ ಈ ಪೋಸ್ಟ್ ಇಲ್ಲಿ ರಾರಾಜಿಸ್ತಾ ಇದೆ. ಏನು ನಂದಿನಿ ಉಳಿಸಿ? ನಂದಿನಿ ಅಂದರೆ ತಲ ನಂದಿನಿ ಬ್ರ್ಯಾಂಡ್. ಸೇವ್ ನಂದಿನಿ ಟ್ವಿಟರ್ನಲ್ಲಿ ಪೋಸ್ಟ್ ಹಾಕಿ ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಪ್ರಧಾನಿ ಮೋದಿ, ಅಮಿತ್ ಶಾ ಅವರನ್ನು ಟ್ಯಾಗ್ ಮಾಡಿ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಕೇಳಬೇಕಾ, ಇಂಥ ವಿಚಾರಗಳು ಮತ್ತಷ್ಟು ಭುಗಿಲೇಳ್ತವೆ. ಒಟ್ಟಿನಲ್ಲಿ ನಂದಿನಿ ಬ್ರ್ಯಾಂಡ್ ಅನ್ನೋದು ಒಂದು ನ್ಯಾಷನಲ್ ಲೆವೆಲ್ ಬ್ರ್ಯಾಂಡ್. ಈಗಲೂ ಕೂಡ ಹಾಗೆ ನೀರಿಗೆ ಬೇರೆ ಬೇರೆ ಆದಂಥ ಕಂಪ್ನಿಗಳಿದ್ದಾವೆ, ಅಂದರೆ ಅದು ಅನ್ವರ್ಥನಾಮವಾಗಿಬಿಟ್ಟಿದ್ದಾವೆ. ಹಾಗೆ ಡೈರಿ ಪ್ರಾಡಕ್ಟ್ಸ್ಗೂ ಕೂಡ ನಂದಿನಿ ಅಂತ ಹೇಳೋದು ಬಹಳ ಜನರ ಮನಸ್ಸಿನಲ್ಲಿ ಉಳಿದಿರುವಂಥ ಬ್ರ್ಯಾಂಡು. ಅಲ್ಲಿ ನಾವು ಅಪ್ಪು ಪುನೀತ್ ರಾಜ್ಕುಮಾರ್ ಅವ್ರು ನೋಡ್ಬೋದು, ಅವರು ಕೂಡ ಬ್ರ್ಯಾಂಡ್ ಅಂಬಾಸಡರ್ ಆಗಿದ್ದರು ಅಲ್ವೇ. ಹಿಂಗಾಗಿ ಇಲ್ಲಿ ಏನ್ರಿ ಮಧ್ಯಕ್ಕೆ ಅಮೂಲ್ ಬಗ್ಗೆನೋ ಮಾತನಾಡ್ತಾ ಇದ್ದಾರೆ, ಏನು ಕತೆ ಇದೋ ಅಂತ ಸದ್ಯದ ವಾತಾವರಣ ನಿರ್ಮಾಣವಾಗಿದೆ. ರಾಜಕೀಯ ಮಾಡೋರು ಮಾಡ್ತಾ ಇದ್ದಾರೆ. ನಂದಿನಿ ಬ್ರ್ಯಾಂಡ್ ರಾಷ್ಟ್ರಮಟ್ಟದ ಬ್ರ್ಯಾಂಡ್ ಹೌದು. ನವದೆಹಲಿಯಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಈ ಒಂದು ರಿಯಾಕ್ಟ್ ಮಾಡಿದ್ದಾರೆ. ದೇಶದಲ್ಲಿ ನಂದಿನಿ ನಂಬರ್ ಒನ್ ಸ್ಥಾನಕ್ಕೆ ಏರಲಿದೆ. ಓಕೆ, ಅಮೂಲ್ ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ. ಓಕೆ, ಈಗ ಸೇವ್ ನಂದಿನಿ ಅಂತ ಕಾಂಗ್ರೆಸ್ನವರೇ ಟ್ವೀಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಏನು ಬೇರೆ ಪಕ್ಷದವರಾ ಅಲ್ವಾ? ಇಲ್ಲಿ ರಾಜಕೀಯ ಮಾಡ್ತಾ ಇದೆ ಕಾಂಗ್ರೆಸ್. ರಾಜಕೀಯ ಮಾಡ್ತಾ ಇದೆ ಅಂದರೆ ಅರ್ಥ ಏನು ಅಂದರೆ ನ್ಯಾಯಯುತವಾಗಿರಲ್ಲ ಅಂತಾನೆ. ಪೊಲಿಟಿಷಿಯನ್ಸ್ ಹೇಳಬೇಕು, ರಾಜಕಾರಣವೇ ಹಾಗೆ ಅಂತ ಹೇಳ್ತೀವಲ್ವೇ. ಇವರೆಲ್ಲ ರಾಜಕಾರಣಿಗಳು, ಜನನಾಯಕರ ರಾಜಕಾರಣವೇ ಬೇರೆ, ಜನನಾಯಕರೇ ಬೇರೆ. ಅಬ್ಬ ನೋಡಿ, ಇದನ್ನೆಲ್ಲ ಸೂಕ್ಷ್ಮ ಗಮನಿಸಿದರೆ ಬಹಳ ಆಶ್ಚರ್ಯ ಅನಿಸುತ್ತೆ, ಹಾಸ್ಯಾಸ್ಪದ ಅನಿಸುತ್ತೆ. ಅಮೂಲ್ ಬ್ರ್ಯಾಂಡ್ ವಿಚಾರವಾಗಿ ಯಾರೂ ಆತಂಕ ಪಡಬೇಕಾಗಿಲ್ಲ, ನಂದಿನಿ ಉತ್ಪನ್ನಗಳ ವೃದ್ಧಿಗೆ ಮತ್ತಷ್ಟು ಶ್ರಮ ವಹಿಸ್ತೀವಿ ಅಂಥೇಳಿ ಬಸವರಾಜ ಬೊಮ್ಮಾಯಿ ನವದೆಹಲಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ? ಈ ರೀತಿ ಮತ್ತು ಅಮೂಲ್ ವಿಚಾರದಲ್ಲಿ ಬಹಳ ಸ್ಪಷ್ಟತೆ ಇದೆ ನಮಗೆ. ನಂದಿನಿ ಈಸ್ ಎ ನ್ಯಾಷನಲ್ ಬ್ರ್ಯಾಂಡ್, ಕರ್ನಾಟಕ ಸೀಮಿತ ಅಲ್ಲ, ನಾವು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಂದಿನಿ ಬ್ರ್ಯಾಂಡನ್ನು ಮಾಡಿದ್ದೇವೆ. ಹಾಲು ಉತ್ಪಾದನೆ ಹೆಚ್ಚಾಗುವಂಥದ್ದು ಮತ್ತು ಅದಕ್ಕೆ ಪ್ರೋತ್ಸಾಹಧನ ಕೊಟ್ಟಿದ್ದು ನಾವು. ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಮೆಗಾ ಡೈರಿಗಳನ್ನು ನಮ್ಮ ಕಾಲದಲ್ಲಿ ಸ್ಥಾಪನೆ ಆಗ್ತಾ ಇದೆ. ಪ್ರೊಡಕ್ಷನ್ ಕೆಪಾಸಿಟಿ ಹೆಚ್ಚಾಗ್ತಾ ಇದೆ, ಪ್ರೊಡಕ್ಟ್ ಕೆಪಾಸಿಟಿ ಹೆಚ್ಚಾಗ್ತಾ ಇದೆ, ಮಾರುಕಟ್ಟೆನೂ ಕೂಡ ಇದೆ. ಆದ್ದರಿಂದ ನಮ್ಮ ನಂದಿನಿ ಬ್ರ್ಯಾಂಡ್ ನಂಬರ್ ಒನ್ ಆಗ್ತದೆ ಸ್ವಲ್ಪ ದಿವಸದಲ್ಲಿ. ಈ ಅಮೂಲನ್ನು ರಾಜಕೀಕರಣಗೊಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನ ಎಲ್ಲದರೂ ರಾಜಕಾರಣ ನೋಡ್ತಾ ಇದ್ದಾರೆ. ಮತ್ತು ನಾವು ಬೇರೆ ರಾಜ್ಯದಲ್ಲಿ ಹೋಗಿ ನಾವು ಕೂಡ ಮಾರಾಟ ಮಾಡ್ತಾ ಇದ್ದೇವೆ. ಹೀಗಾಗಿ ಅಮೂಲ್ ಬಗ್ಗೆ ಭಯನ ಇರುವಂಥ ಅವಶ್ಯಕತೆ ಇಲ್ಲ. ನಮ್ಮ ನಂದಿನಿ ಬ್ರ್ಯಾಂಡ್ ಯಾವುದೇ ಸ್ಥಾಪಿತವಾಗಿರುವ ಬ್ರ್ಯಾಂಡ್ ಇದೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾರ್ಕೆಟ್ ಮಾಡೋದಕ್ಕೆ ಅಮೂಲನ್ನು ಯಾವ ರೀತಿ ಕಾಂಪಿಟೇಷನ್ನಲ್ಲಿ ನಾವು ಅದನ್ನು ಹಿಮ್ಮೆಟ್ಟಿಸ್ಬೇಕು ಎಲ್ಲ ಕ್ರಮಗಳನ್ನು.